ಅಯ್ಯೋ ಬೇಡ ಬೇಡ, ಸುಮ್ಮನೆ ಯಾಕೆ, ಯು ಗೋ ಆನ್ ಟೇಕ್ ರೆಸ್ಟ್. ಪಾಪ ಟಯರ್ಡ್ ಆಗಿರ್ತೀಯ ಅಲ್ವಾ, ಅದಕ್ಕೆ ನೀವಾದ್ರು ಸ್ವಲ್ಪ ಹೇಳಿ. ಹಾ ಹ್ಞೂ ಹೌದು ಅನಿಕಾ, ನಾನಿದ್ದೀನಲ್ಲ ರಿಷಿನ, ನಾನು ನೋಡ್ಕೋತೀನಿ. ನೋ ಬಟ್ ಅನಿಕಾ ಡೋಂಟ್ ವರಿ, ಅದು ಬೇರೆ, ಜಸ್ಟ್ ಒನ್ ನೈಟ್, ಐ ವಿಲ್ ಟೇಕ್ ಕೇರ್ ಆಫ್ ಮೈ ಸೆಲ್ಫ್, ನೀನು ಹೊರಡು. ಆರ್ ಯು ಶೋರ್? ಯಾ ಯಾ, ವೆರಿ ಮಚ್ ಶೋರ್. ಓಕೆ, ಸಿನ್ಸ್ ಯು ಆರ್ ಇನ್ಸಿಸ್ಟಿಂಗ್, ನಾನು ಹೊರಡ್ತೀನಿ. ಟೇಕ್ ಕೇರ್ ರಿಷಿ. ಯಾ ಬಾಯ್ ಬಾಯ್. ಈಗೇನೋ ಹೋಗು ಹೋಗು ಅಂತಿದ್ಯಾ, ಒಂದ್ಸಲ ನಿಮ್ಮ ಮನೇಲಿ ನಮ್ಮ ಮದ್ವೆ ವಿಷಯ ಮಾತಾಗ್ಲಿ, ಆಮೇಲೆ ನೋಡು. ನೀನೇ ನನ್ನ ಕರೆದು ಕರೆದು ಮೀಟ್ ಆಗ್ತೀಯ. ಅದಕ್ಕೆ ಅಮ್ಮ ಮನೆಗೆ ಹೋದಾಗಿಂದ ನೀವೇ ನೋಡ್ಕೋತಿದ್ದೀರ, ಮನೇಲೂ ತುಂಬಾ ಕೆಲಸ ಮಾಡಿ ಬಂದಿರ್ತೀರ, ನೀವು ಹೋಗಿ ಮಲ್ಕೊಳ್ಳಿ. ಅಯ್ಯೋ ಪರವಾಗಿಲ್ಲ ರಿಷಿ, ಇಟ್ಸ್ ಓಕೆ. ಅಯ್ಯೋ ಅತ್ಗೆ, ಐ ನೋ ನಿಮಗೆ ಟಯರ್ಡ್ ಆಗಿದೆ ಅಂತ, ನನ್ಗೇನಾದ್ರು ಬೇಕಂದ್ರೆ ನಾನು ನಿಮ್ಮನ್ನ ಕೇಳ್ತೀನಿ, ನೀವು ಹೋಗಿ ಮಲ್ಕೊಳ್ಳಿ. ಸರಿ, ಟೇಕ್ ರೆಸ್ಟ್, ಗುಡ್ ನೈಟ್. ಗುಡ್ ನೈಟ್ ಅತ್ಗೆ. ನನಗ್ ಹಾವು ಕಚ್ಚಿದ ಕೂಡ್ಲೆ ಒಂದ್ ಕ್ಷಣನು ಯೋಚಿಸ್ದೆ ವಿಷನ ತೆಗೆದು ನನ್ನ ಉಳಿಸಿದ್ರು. ಆದ್ರೆ ಕಮಲಿಯವ್ರಿಗೇನಾದ್ರೂ ವಿಷ ಏರಿರುತ್ತಾ? ಚೆಚ್ಚೆ, ನೋ, ಕಮಲಿಗೇನು ಆಗಲ್ಲ. ಅನ್ಕೊಂಡಾಗೆಲ್ಲ ಕಮಲಿ ಅವ್ರ ಹತ್ರ ಮಾತಾಡೋ ಹಾಗಿದ್ದಿದ್ರೆ. ಯಾವುದೋ ಅನ್ನೋನ್ ನಂಬರು. ಇಷ್ಟೊತ್ತಿನಲ್ಲಿ ಕಮಲಿಯವರು ಏನಾದ್ರು ಫೋನ್ ಮಾಡಿದಾರ? ಹಲೋ ಹಲೋ, ನೂರ್ ಸಾಕಾ? ಹಲೋ ಆಯುಸ್ಸು, ನೂರ್ ಸಾಕಾ ಅಂದ. ಹಂಗಂದ್ರೆ ಈಗ ತಾನೆ ನಿಮ್ ಬಗ್ಗೆನೆ ಯೋಚಿಸ್ತಿದ್ದ, ನೋಡಿದ್ರೆ ನೀವೇ ಕಾಲ್ ಮಾಡಿದೀರಾ. ಹಂಗಾರೆ ನೂರನ್ನ ನೀವೇ ಮಾಡಿಕೊಳ್ಳಿ, ಹಾವು ಕಚ್ಚೋದು ನಿಮ್ಗೆ ಬೇಕಾಯ್ತೈತೆ. ಆದ್ರೂ ವಿಷನ ನೀವು ತಾನೆ ಬಾಯಿಂದ ತೆಗೆದಿದ್ದು, ನಿಮ್ಗೇನಾದ್ರೂ ವಿಷ ತೆಗ್ಲಿದ್ರೆ ನೀವು ಅರ್ಧ ಆಯ್ಸ್ ಇಟ್ಕೊಳ್ಳಿ. ರಿಷಿ ಸರ್, ನಂಗೇನು ಆಗಿಲ್ಲ, ನೀವ್ ಹೆಂಗಿದ್ದೀರಾ? ಓ ಫೈನ್. ರಿಷಿ ಸರ್, ನಾನ್ ಫೋನ್ ಮಾಡಿದ್ ಯಾಕಂದ್ರೆ ಹಾವು ಕಚ್ಚಿದ್ ದಿವಸ ರಾತ್ರಿ ಮನಿಕಬಾರ್ದು ಅಂತ ನಮ್ಮ ಊರಾಗೆ ಹೇಳ್ತಾರೆ, ಮನಿ ಕಂಡ್ರೆ ವಿಷ ಮೈಯೊಳ್ಳಿಕೆ ಇರ್ತದಂತೆ, ಅದನ್ನ ಆಸ್ಪತ್ರೆಗೆ ಹೇಳೋದ್ ಮರ್ತೋಗ್ಬಿಟ್ಟೆ, ಅದಕ್ಕೆ ಅದನ್ನ ಹೇಳುಮ ಅಂತ ಫೋನ್ ಮಾಡ್ದೆ. ಇವತ್ತು ಮನಿಕಬೇಡಿ ಆಯ್ತಾ, ನಾನ್ ಫೋನ್ ಮಾಡತ್ತೀನಿ. ಏನು ನೀವು ನಿಜವಾಗ್ಲೂ ಓಕೆ ಅಲ್ವಾ? ನಿಮ್ಗೇನು ಆಗಿಲ್ಲ ತಾನೆ? ನಂಗೇನು ಆಗಿಲ್ಲ ಸರ್, ನೀವು ಸಾರು, ನಾನು ನಿಮ್ಗೆ ಫೋನ್ ಮಾಡ್ತೀನಿ. ಒಂದ್ ನಿಮಿಷ ಕಮಲಿಯವ್ರೆ. ಏನ್ ಹೇಳಿ? ಅದು ಹಾ, ನೀವೇನಾದ್ರು ಈಗ ಫೋನ್ ಮಾಡಿ ಹೇಳಿಲ್ಲ ಅಂದಿದ್ರೆ ಇನ್ನೇನು ಮಲ್ಕೊಂಡ್ಬಿಡ್ತಿದ್ದೆ. ಅಯ್ಯೋ ಹೌದಾ? ಎಂತ ಅನಾಹುತ ಆಗೋಗ್ತಾಯ್ತು, ಈಗ ನನ್ನ ಜೊತೆ ಮಾತಾಡೋದಕ್ಕೆ ಯಾರೂ ಇಲ್ಲ. ನೀವು ಫೋನ್ ಇಟ್ಬಿಟ್ರೆ ನಾನು ತಿರ್ಗಾ ಮಲ್ಕೊಂಡ್ಬಿಡ್ತೀನಿ ಅಷ್ಟೇ. ಸೊ ನಾನೇ ನಿಮ್ಗೆ ತಿರ್ಗಾ ಕಾಲ್ ಮಾಡ್ತೀನಿ, ಮಾತಾಡ್ತೀರಾ? ಅಲ್ಲ, ಈಟೋತ್ನಾಗೆ. ಸರಿ ಬಿಡಿ, ನಾನು ಮಲ್ಕೋತೀನಿ. ಅಯ್ಯೋ ಬೇಡ ಬೇಡ ಸರ್, ಫೋನ್ ಮಾಡಿ.
ಮಲಗ್ಬಿಡ್ತೀಯಾ? ನೀನಾದ್ರೂ ಹೇಳೋದಲ್ವಾ? ತುಂಬಾ ಟಯರ್ಡ್ ಆಗಿದ್ದಾನೆ, ಮಲ್ಕೊಳ್ಳಿ. ಇವನನ್ನ ಯಾರು ಡಿಸ್ಟರ್ಬ್ ಮಾಡಬೇಡಿ, ಗೊತ್ತಾಯ್ತಾ? ಈಗೇನೋ ನಿದ್ದೆಗೆ ಜಾರಿ ಈ ವಿಷಯದಿಂದ ಎಸ್ಕೇಪ್ ಆಗೋದ? ಮುಂದೆ ಯಾವತ್ತಾದ್ರೂ ಈ ವಿಷಯ ಇನ್ನೂ ದೊಡ್ಡದಾಗಿ ಮನೆಯಲ್ಲಿ ದೊಡ್ಡ ರಾಮಾಯಣನೇ ನಡೆದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ರಿಷಿ, ಹೇಗಪ್ಪ ನಿಭಾಯಿಸ್ತೀಯ? ಹಲೋ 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 ರಚನಾ, ನಾನ್ ನಿಂಗಿ. ಹಾ ನಿಂಗಿ, ಹೇಳು. ನಾನು ಈಗಷ್ಟೇ ಮನೆಗೆ ಬಂದೆ ಅಣ್ಣ. ನಿಂಗಿ, ಅಳ್ತಿದ್ಯಾ? ಏನಾಯ್ತು ರಚನಾ? ಪಾಪ ಸೆಂಬುಕ್ಸ್ ಯಾನೇನೆ ಏಟಾಗೈತೆ, ಮೈ ಕೈ ಎಲ್ಲ ಬ್ಯಾಂಡೇಜ್ ಸುತ್ತವ್ರೆ. ಹೌದಾ? ಡಾಕ್ಟರ್ ಏನಂದ್ರು ನಿಂಗೆ? ಕರ್ಕೊಂಡು ಹೋಗ್ಬೋದು ಅಂತ ಹೇಳವ್ರೆ. ಆದ್ರೆ ಆದ್ರೆ ನನ್ ಚಿಂತೆ ಅಲ್ಲ, ನನ್ ಸಂಬು ಇಲ್ಲಿಂದ ಕರ್ಕೊಂಡು ಹೋದ್ರೆ ಮತ್ತೆ ಆ ಗುಂಪಿನವ್ರು ಬಂದು ಅವ್ನ್ ಏನಾದ್ರೂ ಮಾಡಿದ್ರೆ, ಈಗ ಅವನಿರೋ ಪರಿಸ್ಥಿತಿಲಿ ಒಂದ್ ಸಣ್ಣ ಏಟಾದ್ರೂ ಸಾನೇ ದೊಡ್ಡ ಅನಾಹುತ ಆಯ್ತೈತೆ. ಅದು ಅಲ್ದೆ ಅವ್ನ್ ಪ್ರಾಣಕ್ಕೆ ಅಪಾಯ ಬರ್ಬೋದು. ಈಗ ಅವ್ನ ಆಸ್ಪತ್ರೆಯಿಂದ ಹೆಂಗ್ ಕರ್ಕೊಂಡು ಹೋಗೋದೆ ಅನ್ನೋದೇ ಯೋಚನೆ ಆಗೈತೆ. ನಿಂಗಿ, ನೀನ್ ಏನು ಯೋಚನೆ ಮಾಡ್ಬೇಡ, ನಾನ್ ಅಣ್ಣನ್ ಕರ್ಕೊಂಡ್ ಬರ್ತೀನಿ. ರಿಸಿ ಸರ್ಗೆ ಏನ್ ತೊಂದ್ರೆ ಇಲ್ಲ ಅಲ್ವಾ? ಅವ್ರ ಆರಾಮಾಗ ಅವ್ರ ಅಣ್ಣ ಇನ್ನೂ ಟಯರ್ಡ್ ಆಗೇ ಇದ್ದಾನೆ ನಿಂಗೆ. ಬಟ್ ಈಗ ನಮಗ್ ಬೇರೆ ಆಪ್ಷನ್ ಇಲ್ಲ, ಈಗ ಸದ್ಯಕ್ಕೆ ಅಣ್ಣನೇ ಬರ್ಬೇಕು. ನೀನೊಂದ್ ಕೆಲ್ಸ ಮಾಡು, ಇನ್ ಶಂಭುನ ಕರ್ಕೊಂಡು ಹಾಸ್ಟೆಲ್ಗೆ ಬಾ, ನಾನು ಅಣ್ಣನ್ ಕರ್ಕೊಂಡ್ ಬರ್ತೀನಿ. ಇನ್ನು ಕಮ್ಲಿಗೆ ಈಸಿಯಾಗಿ ಗೊತ್ತಿಲ್ಲ, ಅವಳು ಗೊತ್ತಾದ್ರೆ ಅದ್ ಏನ್ ಮಾಡ್ತಾಳೋ. ಸರಿ, ನಾನ್ ಶಂಭುನ್ ಕರ್ಕೊಂಡು ಹೋಯ್ತೀನಿ, ನೀವ್ ಬೇರೆನ್ ಬಂದ್ಬಿಡಿ. ಹ್ಮ್ ಸರಿ ರಚನಾ. ಅಣ್ಣ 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 ಇದ್ದಾಳಣ್ಣ ಇದ್ದಾಳಣ್ಣ. ಶಂಭು, ಏನ್ ಹೇಳ್ತಿದ್ಯಾ? ಇನ್ ನನ್ ಕೈಲಿಂದ ಆಗಕ್ಕಿಲ್ಲ ಕಂಬ್ಲಿ. ಕಾಸಿಲ್ದೇನು ಎಲೆಕ್ಷನ್ ನಾ ಗೆಲ್ಬೋದೇನು, ಆದ್ರೆ ಪ್ರಾಣನೇ ಇಲ್ಲ ಅಂದ್ರೆ ಏನ್ ಮಾಡೋದು ಕಂಬ್ಲಿ? ಇದೆಲ್ಲ ನಮ್ಮಂತವ್ರಿಗಲ್ಲ, ರಾಜಕೀಯದಾಗೆ ಪ್ರಶ್ನೆ ಮಾಡ್ದವ್ನೇ ಉಳ್ಸಕ್ಕಿಲ್ಲ. ಇನ್ ಎದುರು ನಿಂತವ್ನು ಹುಡ್ಬಿಡ್ತಾರ? ಒಬ್ಬ ಸಾಧಾರಣ ಹಳ್ಳಿ ಹುಡ್ಗ, ದನ ಮೇಯಿಸ್ಕೊಂಡಿದ್ದವನು, ಅದ್ ಹೇಗೆ ಕಾಲೇಜ್ ಅಧ್ಯಕ್ಷನ ಸ್ಥಾನಕ್ಕೆ ಆಸೆ ಪಡ್ಬೋದು ಹೇಳಿ? ಚತೆ ಶಾನೆ ತೆಪ್ಪು. ಅದಕ್ಕೆ ಅಂತ ಭೂಮಿಗೆ ಬರಾಕ್ ಮುಂಚೆನೆ ಕೇಳ್ ಪಡ್ಕೊಂಬಂದಿರ್ಬೇಕು. ನಾವು ಬಡವರು, ಇಲ್ಲಿಗೆ ಬಂದ್ಮ್ಯಾಕ್ ಕೇಳಿದ್ರೆ ಯಾವ ಪ್ರಯೋಜನನೂ ಇಲ್ಲ. ಯಾಕ್ ಶಂಭು, ಏನೇನೋ ಮಾತಾಡ್ತಿದ್ಯಾ? ಇದನ್ ಯಾರ್ ಮಾಡಿದ್ರು ಅವನ್ನ? ಬೇಡ ಕಣವ್ವ, ಈಗ ನಾನು ಅನುಭವಿಸಿರೋದೇ ಸಾಕು. ನನ್ನಂತವನು ಓದ್ ಉದ್ಧಾರ ಮಾಡೋದಾದ್ರು ಏನೈತಿ ಹೇಳಿ? ನಾನು ತೀರ್ಮಾನ ಮಾಡಿವ್ನಿ, ಹಳ್ಳಿಯಾಗೆ ದನಕರ ಹೊಡ್ಕೊಂಡು ಯಾಗ ಜೀವನ ತಳ್ಬಿಡ್ತೀನಿ ಕಣ್ರವ್ವ. ಆದ್ರೆ ಈ ಕಾಲೇಜಲ್ಲಂತೂ ಇರಕ್ಕಿಲ್ಲ. ಇಲ್ಲ ಶಂಭು, ನೀನ್ ಸಾನೆ ದುಡುಕ್ತಿದ್ಯಾ, ಹೊಸ ಯೋಚನೆ ಮಾಡು. ಯೋಚನೆ ಮಾಡ್ಬೇಕಾ? ಯೋಚನೆ ಮಾಡಿ ಅಲ್ಲ ಕಣಮ್ಮಿ ಈ ಸ್ಥಿತಿಯಾಗಿ ನಿಂತಿರೋದು. ಎಲ್ರಿಗೂ ಒಳ್ಳೇದ್ ಮಾಡ್ತೀನಿ, ಕಷ್ಟದಲ್ಲಿರೋ ವಿದ್ಯಾರ್ಥಿಗಳಿಗೆಲ್ಲ ನೆರವಾಗ್ತೀನಿ ಅಂತ ಯೋಚನೆ ಮಾಡಿನೆ ಎಲೆಕ್ಷನ್ ಆಗಿ ನಿಂತ್ಕೊಂಡಿದ್ದು. ಆದ್ರೆ ಈಗ 2 ನಿಮಿಷ ನೆಟ್ಟಿಂಗ್ ನಿಂತ್ಕೊಳಕ್ ಆಗ್ದಂಗ್ ಮಾಡ್ಬಿಟ್ಟವ್ರೆ. ನನ್ನ ಎಲ್ರೂ ಏಡಿ ಅಂತ ಆಡ್ಕೊಂಡ್ರು ಪರ್ವಾಗಿಲ್ಲ, ಆದ್ರೆ ಇದು ಯಾವುದು ನನಗ್ ಬೇಡ, ಬಿಟ್ಬಿಡಿ ನನ್ನ.
ಕಮಲಿ, ನಿನ್ ಹತ್ರ ಮಾತಾಡ್ಬೇಕು. ಯಾಕ್ ಸುಷ್ಮಾ, ಏನಾಯ್ತು? ಅದು ಕಮಲಿ, ನೀನ್ ಯಾಕೆ ಈ ನಿರ್ಧಾರ ತಗೊಂಡೆ? ಇದೆಲ್ಲ ಯಾಕ್ ಬೇಕಾಗಿತ್ತು ಕಮಲಿ? ಎಲೆಕ್ಷನ್ ಎಲ್ಲ ನಮ್ಮಂತವ್ರಿಗಲ್ಲ. ನಿನ್ನೆಯಿಂದ ಇಡೀ ಕಾಲೇಜ್ನಲ್ಲಿ ಹಾಸ್ಟೆಲ್ನಲ್ಲಿ ನಿಂದೇ ಮಾತು. ನಿನ್ ಫ್ರೆಂಡಾಗಿ ಹೇಳ್ತಿದ್ದೀನಿ, ನಾಮಿನೇಷನ್ ಫೈಲ್ ಮಾಡ್ಬೇಡ, ಬಿಟ್ಬಿಡು ಕಮಲಿ. ಇಲ್ಲ ಸುಷ್ಮಾ, ಯಾರೇನೇ ಅಂದ್ರೂ ನಂಗೆ ಚಿಂತೆ ಇಲ್ಲ. ನಾನು ನಿರ್ಧಾರ ಮಾಡಾಗೈತೆ. ಸಂಬುಗಿಂಗ್ ಆದ್ಮ್ಯಾಕೇನೆ ನಾನು ಈ ತೀರ್ಮಾನಕ್ಕೆ ಬಂದಿದ್ದು. ಎಲ್ರೂ ಯಾರೋ ಒಬ್ರು ಬಂದು ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಕನ್ಸು ಕಟ್ಕೊಂಡೇ ಇದ್ರೆ ಮಾಡೋದಾದ್ರೂ ಯಾರು? ನನ್ನ ತೀರ್ಮಾನದ ಮ್ಯಾಕೆ ನನಗೆ ನಂಬಿಕೆ ಐತೆ ಸುಷ್ಮಾ. ನಿಂಗೆ ಬಾ. ಏ ಕಮಲಿ, ನಿನಗೆ ನಾನು ಯಾರಂತ ಗೊತ್ತಿಲ್ಲ. ನಿನ್ ಒಳ್ಳೇದು ಕೇಳ್ತಾ ಇದ್ದೀನಿ. ಎಲೆಕ್ಷನ್ಗೆ ನಿಂತ್ಕೋಬೇಡ, ಇದನ್ನ ನಿಲ್ಗೆ ನಿಲ್ಲಿಸ್ಬಿಡು. ಡಿಯರ್ ಸ್ಟೂಡೆಂಟ್ಸ್, ಜಾನ್ ಗ್ರೀನ್ ಇವ್ರು ಬರೆದಿರುವಂತ 6 ಮೇಜರ್ ನಾವೆಲ್ಸ್ಗಳಲ್ಲಿ ಇಟ್ಸ್ ಆಲ್ವೇಸ್ ಪ್ರೈಡ್ ಅಂಡ್ ಪ್ರೆಜುಡೈಸ್ ದಟ್ ಸೌಂಡ್ಸ್ ಯುನೀಕ್ ಅಂಡ್ ಮೋರ್ ಕಂಟೆಂಪ್ರರಿ ಅಂತ ನನಗನ್ಸುತ್ತೆ. ಕಮಲಿ, ನೀನ್ ಎಲೆಕ್ಷನ್ ಆಗಿ ನಿಲ್ಲೋದು ಯಾರಿಗೂ ಇಷ್ಟ ಇಲ್ಲ ಅನ್ಸ್ತೈತೆ. ಅದಕ್ಕೆ ಎಲ್ರು ಬ್ಯಾಡ ಬ್ಯಾಡ ಅಂತಿದ್ದಾರೆ. ಆದ್ರೆ ನೀನ್ ಮತ ಯಾರ ಮಾತ್ರ ಕೇಳ್ಬೇಡ. ಈಗ್ಲೇ ಹೇಳಿದ್ವಿ, ನಾನ್ ನಿನ್ ಜೊತೆಗೆ ಇರ್ತೀನಿ. ನಾಳೆನೇ ಹೋಗಿ ನಾಮಿನೇಷನ್ ಮಾಡಮ್ಮ, ಓಕೆನಾ? ಹೇಳು, ಓಕೆನಾ? ಸುಮ್ಕಿರು, ನಿಂಗೆ ಮಾತಾಡ್ಬೇಡ, ರಶಿ ಸರ್ ಬೈತಾರೆ. ನಿಂಗೆ ಡೋಂಟ್ ಸ್ಪೀಕ್ ಇನ್ ದ ಕ್ಲಾಸ್. ನನಗೆ ಈ ನಾವೆಲ್ ಅಲ್ಲಿ ಇಷ್ಟವಾದ ಲೈನ್ಸ್ ತುಂಬಾ ಇದೆ. ಆದ್ರೆ ಅದರಲ್ಲಿ ಮುಖ್ಯವಾದ್ದು, ಮೈ ಗುಡ್ ಒಪಿನಿಯನ್ ಒನ್ಸ್ ಲಾಸ್ಟ್ ಇಸ್ ಲಾಸ್ಟ್ ಫಾರ್ ಎವರ್. ಹಾಗಂದ್ರೆ ನನ್ನ ಒಳ್ಳೆ ಅಭಿಪ್ರಾಯಗಳು ಒಮ್ಮೆ ಕಳೀತಂದ್ರೆ ಇನ್ಯಾವತ್ತಿಗೂ ಕಳೆದ ಹಾಗೆ. ಓಕೆ, ಈಗ ನಿಮ್ಮ ಫೇವರೇಟ್ ನಾವೆಲ್ ಬಗ್ಗೆ ಹೇಳಿ. ಯಾರು ಹೇಳ್ತೀರಾ? ಹಾ ರಚನಾ, ಯು ಟೆಲ್ ಮಿ. ನಂಗೆ ದ ಫಾಲ್ಟ್ ಇನ್ ಅವರ್ ಸ್ಟಾರ್ಸ್ ತುಂಬಾ ಇಷ್ಟ ಆಯ್ತು ಸರ್. ಯಾಕಿಷ್ಟ? ಯಾಕಂದ್ರೆ ಅದ್ರಲ್ಲಿರೋ ಪ್ರೀತಿ, ಅವ್ರ ಕೊನೆ ದಿನಗಳು ಗೊತ್ತಾದ್ಮೇಲೆ ಇಬ್ರಿಗೂ ಪ್ರೀತಿ ಆಗತ್ತೆ. ಸಾಯ್ತಾರೆ ಅಂತ ಗೊತ್ತಿದ್ರು ಒಬ್ರನ್ನೊಬ್ರು ಪ್ರೀತಿಸೋದಿದೆಯಲ್ಲ, ಅದ್ ತುಂಬಾ ಇಷ್ಟ ಆಯ್ತು ಸರ್. ಕಮಲಿಯೇ, ನೀ ಏನು ಯೋಚನೆ ಮಾಡ್ಬೇಡ. ನಮ್ ಜನರ ಕೈಲಿ ಹೆಂಗ್ ಓಟ್ ಹಾಕ್ಸ್ಬೇಕು ಅಂತ ನಂಗ್ ಸಂದಾಗಿ ಗೊತ್ತೈತೆ. ಏನೂ ಇಲ್ಲ, ನಮ್ ಕೆಂಪಣ್ಣನ ಕೈಲಿ ಕಡಲೆಕಾಯಿ ಉರಿದ್ ತಂದ್ ಕೊಟ್ರೆ ಎಲ್ಲಾರು ಓಟ್ ಹಾಕೇ ಹಾಕ್ತಾರೆ. ಅದ್ಯಾ ಕಮಲಿ ಹಂಗ್ ನೋಡ್ತಾ ಇದ್ಯಾ? ಓ, ಗೆದ್ಮ್ಯಾಕ್ ಎಲ್ರಿಗೂ ಹೆಂಗ್ ಪಾರ್ಟಿ ಕೊಡೋದು ಅಂತನಾ? ಅದಕ್ಕೇನೋ ಪೋಲಿಂಗ್ ಆದ್ಮ್ಯಾಕೆ ಊರ್ ಜಾತ್ರೆಯಿಂದ ಬೆಂಡು ಪತಾಸ್ ತರಿಸಿ ಎಲ್ರಿಗೂ ಹಂಚ್ಬಿಡಮ್ಮ, ಏನಂತ್ಯ? ಏ ಕಮಲಿ, ಏ ಕಮಲಿ, ಒಸಿರು, ನಿಂಗೆ ಬತ್ತೀನಿ. ಎಲ್ಲಿಗೆ? ಟೀಚರ್ಸ್ ತಗೋ ಓಟ್ ಕೇಳಕ್ ಹೋಯ್ತಿದ್ಯಾ? ರಿಷಿ ಸರ್ ಸಾರಿ. ಏನ್ ನಿಂಗೆ ಸ್ಟಾಫ್ ರೂಮ್ ಹತ್ರ ಏನಾದ್ರೂ ಡೌಟಾ? ಇಲ್ಲ ಸರ್. ಓಕೆ, ಊಟ? ಫೈನ್. ಕಮಲಿ, ಕಮಲಿ, ರಿಷಿ ಸರ್ ಯಾಕೆ ಡೌಟಾ ಊಟ ಅಂತೆಲ್ಲ ಪ್ರಾಸವಾಗಿ ಮಾತಾಡ್ಬಿಟ್ಟು ಹೋಯ್ತವ್ರೆ? ಪಿಂಕಿ, ನಾನು ಅನ್ಕೊಂಡಿದ್ದು ಸರಿ ಕಣೆ. ನಿಂಗಿ, ನಿಂಗಿ ಎಲ್ಲೋದ್ಲಿವಳು?
ಯೋಚನೆ ಮಾಡ್ಕೊಂಡು ಕುಂತಿದ್ಯಮ್ಮೆ, ನಾನು ಈಗ ಸಂದಾಗ ಬರೀತೀವ್ನಿ ನೀನ್ ಗಮನಿಸ್ತಾನೆ ಇಲ್ಲ ಅಂತದೇನ್ ಸಿಂತೆ ನಿಂಗೆ? ಓ ಎಲೆಕ್ಷನ್ ಆಗಿ ಏನಾಯ್ತದೆ ಅಂತಾನ? ನೀನೇನ್ ಯೋಚನೆ ಮಾಡ್ಬೇಡ, ಸಂದಾಗ ಪ್ರಚಾರ ಮಾಡಿದ್ರೆ ಅದಲ್ಲ ನಿಂಗೆ. ಮತ್ತಿನ್ನೇನು ರಿಷಿ ಸಾರು? ರಿಷಿ ಸಾರು ಏನ್ ಹೇಳು? ಸರಿ ಬಿಡು, ಹೇಳ್ಬೇಡ. ಮತ್ ಹೇಳು ನಿಂಗೆ, ರಿಷಿ ಸರ್ ಯಾಕೋ ನಂತವ ಸರಿಯಾಗಿ ಮಾತಾಡ್ತಾನೆ ಇಲ್ಲ, ಯಾಕೆ ಹಿಂಗ್ ಮಾಡ್ತಾವ್ರೆ ಅಂತಾನೆ ಗೊತ್ತಾಯ್ತಿಲ್ಲ ಅಂತ ನಾನ್ ಏನ್ ಮಾಡ್ದೆ ಹೇಳು? ಸರಿ ಹೋಯ್ತು ಅಲ್ಲ, ಅವ್ರು ಜಾಸ್ತಿ ಮಾತಾಡ್ತಾರೆ, ಅವ್ರು ತಾವ್ ಏಟ್ ಬೇಕೋ ಆಟೆ ಮಡಿಕೋಬೇಕು ಅಂತ ಹೇಳ್ದವಳು ನೀನು. ಈಗ ನೋಡು, ನಿಂಗ್ ನಾನು ಹೇಳೋದ್ ಅರ್ಥ ಆಯ್ತಿಲ್ಲ ಬಿಡು. ಅಲ್ಲೇ ಕೋಪ ನೋಡ್ರಲ್ಲ, ನನಗ್ ಎಲ್ಲ ಅರ್ಥ ಆಯ್ತೈತೆ. ನೀನ್ ರಿಷಿ ಸರ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಟೆ. ಅಂದ್ರೆ ನನ್ ಸುಮ್ಕೆ ಹೇಳ್ತಿದೀನಿ ಅಂತಿದ್ಯಾ? ಹಂಗಲ್ಲ ಮೇ, ರಿಷಿ ಸರ್ ಎಲ್ರು ತಾವು ಏಟ್ ಸಲೀಸಾಗಿರ್ತಾರೆ, ಎಲ್ರನ್ನ ಹೆಂಗ್ ಹೊಂದ್ಕೊಂಡ್ ಹೋಯ್ತಾರೆ ಅಂತ ನಿಂಗೆ ಗೊತ್ತು. ಅಂತದ್ರಾಗೆ ನಿಂಗ್ ತಾವು ಮಾತ್ರ ಹೆಂಗ್ ನಡ್ಕೋತಾವ್ರೆ ಅಂದ್ರೆ ಏನೋ ಮನ್ಸಿಗೆ ಹಚ್ಕೊಂಡಿರ್ಬೇಕು ಅಂತ ನಾನು ಏನ್ ಮಾಡ್ದೆ? ಅದನ್ನ ನನ್ ತಾವು ಕೇಳೋದಲ್ಲ. ಇವತ್ತು ಹೆಂಗಿದ್ರು ಅವ್ರ ಮನೆಗೆ ಡ್ಯಾನ್ಸ್ ಹೇಳ್ಕೊಡಕ್ ಹೋಯ್ತಲ್ವಾ, ಅವ್ರು ತಾವೇ ಕೇಳು ಏನಾಯ್ತು ಅಂತ. ಸರಿನಾ? ಎಲೆಕ್ಷನ್ ಮುಗಿಲಿ, ಒಂದು ಲಾಂಗ್ ಡ್ರೈವ್ ಹೋಗಿ ಬಂದ್ಬಿಡೋಣ. ಓ ಯಾ, ಐ ಆಮ್ ರೆಡಿ. ಹಾಯ್ ಗೈಸ್. ಹಾಯ್. ಸಚ್ ಎ ಸರ್ಪ್ರೈಸ್. ಅನಿಕಾ ಇವತ್ತು ತುಂಬಾ ಖುಷಿಯಾಗಿದ್ದಾಳೆ? ಎಸ್ ಆಫ್ ಕೋರ್ಸ್, ಇವತ್ತು ನಾನು ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದ್ದೀನಿ. ವಾವ್, ಎನಿ ಗುಡ್ ನ್ಯೂಸ್? ನೋಡು ಈ ಗ್ಯಾಪಲ್ಲ ನಿನ್ ಕಣ್ ಡಿನ್ನರ್ ಕರ್ಕೊಂಡು ಹೋಗ್ತೀಯಾ? ಕೇಳ ಅವಳನ್ನ. ಸುಮ್ನಿರೋ ಮಗ. ಏನದು? ನಥಿಂಗ್ ಅನಿಕಾ, ಹೇಳು ಏನಾಯ್ತು? ಪಿಂಕಿ ಹೇಳೆ, ಕ್ಯಾಂಟೀನ್ ಅಲ್ಲಿ ಏನಾಯ್ತು ಅಂತ? ಶಂಭು ಇಲೆಕ್ಷನ್ ನಿಲ್ತೀನಿ ಅಂದಿದ್ದಕ್ಕೆ ನಾಯಿ ಗೊಡ್ಸ್ದಂಗ್ ಗೊಡ್ಸಿದ್ಲು. ಆದ್ರೆ ಅವಳ ಪರಮಶತ್ರು ಕಮಲಿ ಇಡೀ ಕಾಲೇಜ್ ಮುಂದೆ ಇಲೆಕ್ಷನ್ ನಿಲ್ತೀನಿ ಅಂದ್ರು ಸುಮ್ನೆ ಇದ್ದಾಳೆ, ಅದೇ ನನಗ್ ಅರ್ಥ ಆಗ್ತಿಲ್ಲ. ಏಯ್ ಇಡಿಯಟ್, ನಾನ್ ಏನೋ ಹೇಳು ಅಂದ್ರೆ ನೀನ್ ಏನೋ ಹೇಳ್ತಿದ್ಯಾ? ಅದಲ್ಲ ಗಾಯ್ಸ್, ಐ ಆಮ್ ಹ್ಯಾಪಿ ಟುಡೇ ಬಿಕಾಸ್ ಕಮಲಿ ಎಲೆಕ್ಷನ್ಗೆ ನಿಂತಿದ್ದಾಳೆ. ತಲೆ ಕೆಟ್ಟಿದೆ ಇವಳಿಗೆ. ವೇಟ್ ಅ ಸೆಕೆಂಡ್, ಮೊದಲು ಹೇಳೋದನ್ನ ಕೇಳಿಸ್ಕೊ. ಕಮಲಿ ಎಲೆಕ್ಷನ್ಗೆ ನಿಂತಿದ್ದಾಳೆ ಅಂತ ರಿಷಿ ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿದ್ದಾನೆ. ಇಟ್ಸ್ ಸೋ ಎವಿಡೆಂಟ್, ಅವನವಳ ಹತ್ರ ಮಾತಾಡೋದೇ ನಿಲ್ಸ್ಬಿಟ್ಟಿದ್ದಾನೆ ಗೊತ್ತಾ? ಎನಿವೇ ಆ ಹಳ್ಳಿ ಗುಗ್ಗು ಎಲೆಕ್ಷನ್ ಅಲ್ಲಿ ಗೆಲ್ಲೋದೇ ಇಲ್ಲ, ಸೊ ವೈ ವರಿ ರೈಟ್? ಅವಳು ಕಂಟೆಸ್ಟ್ ಮಾಡ್ತಿರೋದ್ರಿಂದ ರಿಷಿಗೆ ಅವಳ ಮೇಲ್ ಸಿಟ್ಟಿದ್ರೆ ವೈ ಶುಡ್ ಐ ಇಂಟರ್ಫಿಯರ್? ಜಸ್ಟ್ ಲೆಟ್ ಇಟ್ ಬಿ ಅಲ್ವಾ? ಅದಕ್ಕೆ ನನ್ ಯಾವ ಒಬ್ಜೆಕ್ಷನ್ ಮಾಡ್ತಿಲ್ಲ. ಓ ಈಗ ಅರ್ಥ ಆಯ್ತು, ಓಲ್ಡ್ ಮಾಡೆಲ್ ಟ್ಯೂಬ್ ಲೈಟ್. ಮುಂದಿನ ಕಿತ್ತ ಬೇರೆ ಸ್ಟೆಪ್ ಹೇಳ್ಕೊಡ್ತೀನಿ ಆಯ್ತಾ? ಆಯ್ತು. ಮುಗಿತಾ ಡ್ಯಾನ್ಸ್ ಕ್ಲಾಸು? ಎಲ್ಲ ಪರ್ಫೆಕ್ಟ್ ಆಗೇ ಇದೆ, ಆದ್ರೆ ಏನೋ ಒಂದ್ ಮಿಸ್ಸಿಂಗು. ಏನಕ್ಕ? ಯಾವಾಗ್ಲೂ ಡ್ಯಾನ್ಸ್ ಕ್ಲಾಸ್ ನಡಿಬೇಕಾದ್ರೆ ರಿಷಿ ನಿಮ್ ಜೊತೆಗೆ ಇರೋನು, ಆದ್ರೆ ಇವತ್ ಕಾಣಿಸ್ತಿರ್ವಲ್ಲ, ಹೇಗೆ? ಗೊತ್ತಿಲ್ಲ ಅಕ್ಕ. ಅದ್ಗೆ ನಂಗೊಂಚೂರು ಕೆಲ್ಸ ಅದ, ನಾನು ಹೊರಡ್ತೀನಿ. ಏ ರಿಷಿ ನಿಂತ್ಕೊಳ್ಳೋ, ಏನಷ್ಟು ಅರ್ಜೆಂಟು? ಹೇಗೂ ಡ್ಯಾನ್ಸ್ ಕ್ಲಾಸ್ ಆಯ್ತು, ಕಮ್ಲಿನೂ ಡ್ರಾಪ್ ಮಾಡು. ಇಲ್ಲ ಅದ್ಗೆ, ನಾನು ಆ ಕಡೆ ಹೋಗ್ತಿಲ್ಲ, ನನಗೆ ಬೇರೆ ಮುಖ್ಯವಾದ ಕೆಲಸ ಅದ. ಹೇಗಿದ್ರು ಅವರು ಸೈಕಲ್ ತಂದಿರ್ತಾರಲ್ಲ, ಅವ್ರು ಹೋಗ್ಲಿ, ನಾನು ಬರ್ತೀನಿ. ಏ ಇರೋ, ಕೆಂಡ ಕಟ್ಟಿದ ಕಾಲ್ ನಿಂದು. ಕಮ್ಲಿ ನೀ ಹೋಗಮ್ಮ, ಅವನ್ ಹಾಗೆ ಹೇಳ್ತಾನೆ. ರಿಷಿ ಡ್ರಾಪ್ ಮಾಡಿ ಹೋಗೋ. ಸರಿ ಅಕ್ಕ, ಬತ್ತೀನ್ ಪುಟ್ಟಿ. ಸರ್ ಒಂದ್ ನಿಮಿಷ. ನಿಮ್ಗೆ ನನ್ ತವ ಮಾತಾಡಕ್ ಇಷ್ಟ ಇಲ್ಲ ಅಂತ ನಂಗೆ ಅರ್ಥ ಆಯ್ತೈತೆ. ಈಗ
ನಾನು ನಿಮ್ ಜೊತೆ ಕಾರಲ್ಲಿ ಬರ್ಬೇಕು ಅಂತ ನಾನು ಆಚೆಗೆ ಬರ್ಲಿಲ್ಲ. ನಿಮ್ಗೆ ನನ್ ಯಾಕೆ ಯಾಕೋ ಅಪ್ಪ, ಯಾಕೆ ನನ್ ತವ ಮಾತಾಡ್ತಿಲ್ಲ ಅಂತ ತಿಳ್ಕೊಬೇಕು, ಅದಕ್ಕೆ ಬಂದೆ. ಹೇಳಿ ಸರ್. ಲಕ್ಷ್ಮೀ ರಥ ಅಂತೇಳಿ ಬಂದಿಲ್ಲ ಅನ್ಸುತ್ತೆ, ಇರ್ಲಿ. ಅಯ್ಯೋ ಕಮಲಿ, ಎಂತ ಕೆಲ್ಸ ಮಾಡಿದ್ಯೆ ನಂಗೋಸ್ಕರ? ಇಟ್ಟೆಲ್ಲ ಮಾಡಿರೋ ಅನ್ನಪೂರ್ಣ ಮಜ್ಜಿನ ಮರ್ತ್ಬಿಟ್ನಲ್ಲ. ನಾನ್ ನಾಮಿನೇಷನ್ಗೆ ಹೆಸರು ಕೊಡಕ್ಕೂ ಮೊದ್ಲು ಅವ್ರ ತಕ್ಕ ಹೋಗದೆ ಇದ್ರೆ ಹೆಂಗೆ? ನಿಂಗೆ ನಿಂಗೆ ಕಾಲೇಜ್ಗೆ ಹೋಗಿರು, ನಾನು ಅನ್ನಪೂರ್ಣ ಮಜ್ಜಿ ನೋಡ್ಕೊಂಬರ್ತೀನಿ. ನಾನು ಬರ್ಲಾ? ಬೇಡ, ನಿಂಗೆ ಒಬ್ರಾರು ಪಾಠಕ್ಕೆ ಹಾಜರಾಗಬೇಕು. ನೀವು ಹೋಗಿರು, ನಾ ಬರ್ತೀನಿ. ಸರಿ. ಸ್ಯಾನೆ ಥ್ಯಾಂಕ್ಸ್ ಸ್ವಾಮಿಗಳೇ, ನಾ ಹಿಂಗೆ ಬರ್ತೀನಿ. ಆಯ್ತಮ್ಮ, ಒಳ್ಳೇದಾಗಲಿ. ಎಷ್ಟು ವರ್ಷದಿಂದ ನನ್ನ ಮುತ್ತು ಮೊಮ್ಮಕ್ಕಳಿಗೋಸ್ಕರ ಕಾಯ್ತಾ ಇದ್ದೀನಿ, ಆದರೆ ಈ ಕೆಲವು ಕ್ಷಣಗಳು ಕಾಯೋದಕ್ಕೆ ನನ್ನಿಂದ ತುಂಬ ಕಷ್ಟ ಅನ್ನಿಸ್ತಾ ಇದೆ. ಅವಳು ಬಾಯಿ ತುಂಬ ನನ್ನನ್ನು ಅಜ್ಜಿ ಅಂತ ಕರೆಯೋದನ್ನು ಕೇಳೋದಕ್ಕೆ ನನ್ನ ಎದೆ ಬಡಿತ ಜೋರಾಗ್ತಾ ಇದೆಯಲ್ಲ. ನಿಮ್ ಟಾರ್ಗೆಟ್ ಯಾರು ಅಂತ ಗೊತ್ತಾಯ್ತಲ್ವಾ? ಯಾರಿಗೂ ಡೌಟ್ ಬರಬಾರ್ದು. ಓಕೆ, ಎಲ್ಲ ಸರಿ ಅಮ್ಮ ಅವ್ರೆ. ಒಂದ್ ಹುಡುಗಿ ನೆತ್ತಕ್ಕೆ ನಾಲ್ಕು ಜನ ಏನಕ್ಕೆ, ಒಬ್ರೇ ಮುಗಿಸ್ಬಹುದಿತ್ತಲ್ಲ. ಅದು ನನಗೂ ಗೊತ್ತು. ಒಬ್ಬರ ಜಾಗಕ್ಕೆ ನಾಲ್ಕು ಜನನ್ನ ನಾನು ಕರ್ಸಿದೀನಿ ಅಂದ್ರೆ ಆ ಕೆಲಸದ ಸೀರಿಯಸ್ನೆಸ್ ಎಷ್ಟಿದೆ ಅನ್ನೋದು ನಿಮ್ಗೆ ಅರ್ಥ ಆಗಿರ್ಬೇಕಲ್ವಾ? ಯಾವುದೇ ಕಾರಣಕ್ಕೂ ಯಾವುದೇ ಹುಡುಗಿ ಗೇಟ್ ಒಳಗೆ ಬರ್ದಿರೋ ಹಾಗೆ ನೀವುಗಳು ನೋಡ್ಕೋಬೇಕು. ಅಕಸ್ಮಾತ್ ಬಂದ್ರೆ ಅರ್ಥ ಆಯ್ತಾ? ಸರಿ ಅಮ್ಮ ಅವ್ರೆ, ನೀವೇನು ಯೋಚನೆ ಮಾಡ್ಬಿಡಿ. ಆ ಹುಡುಗಿ ಇವತ್ತು ಕಾಲಿಟ್ರೆ ಇವತ್ತೇ ಅವಳು ಕೊನೆ ದಿನ. ಮಾಮ್, ಇದ್ಯಾಕೋ ಐಡಿಯಾ ಸರಿ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ? ಮನೆ ಮುಂದೆನೆ ಮೊಮ್ಮಗಳು ಸತ್ಬಿದ್ರೆ ಅತ್ತೆ ಸುಮ್ಮನಿರ್ತಾರ, ನಮ್ಗೇನಾದ್ರೂ ತೊಂದರೆ. ಸುಮ್ಮನಿರೋ ಊರ್ಮಿಳ, ನಾನು ಎಲ್ಲಾನು ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿದ್ದೀನಿ. ನೀನ್ ತಲೆ ಕೆಡ್ಸ್ಕೊಳ್ಳೋದಲ್ದೆ ನನಗೂ ತಲೆ ಕೆಡ್ಸ್ಬೇಡ. ಓಕೆ, ಎಲ್ಲ ನೋಡ್ಕೊಳ್ಳೋದಕ್ಕೆ ಇವ್ರಿದಾರಲ್ಲ ಅಲ್ವಾ? ಡೋಂಟ್ ವರಿ ಮೇಡಮ್, ಕೆಲಸ ಪಕ್ಕ ಆಗುತ್ತೆ. ಗುಡ್. ಒಳಗಡೆ ಕಾಲಿಟ್ರೆ ಹತ್ರಸಾಕ್ಬಿಡ್ತೀವಿ. ಇಲ್ಲಿವರೆಗೂ ನಿಮ್ನ ನೋಡಿ ಇಲ್ವಲ್ಲ. ಒಡವೋ, ಸರಿ ಇವ್ರನ್ನೆಲ್ಲ ಬಿಡಿ. ಕಮ್ ಆನ್ ಗರ್ಲ್ಸ್, ವೋಟ್ ಫಾರ್ ಅಲಿಕಾ ಮಾತಾ, ವೋಟ್ ಫಾರ್ ಅಲಿಕಾ ಮಾತಾ. ಬನ್ನಿ ಬನ್ನಿ, ಕಮ್ ಗರ್ಲ್ಸ್, ಕಮ್ ಕಮ್. ಏನ್ ಹಾಗ ಹುಡುಕ್ತಿದ್ಯಾ ಅನ್ನಪೂರ್ಣ ಅಜ್ಜಿ? ಹ, ಅಜ್ಜಿನ ನೋಡ್ಬೇಕಿತ್ತು. ಅಲ್ಲ ಕಣೆ, ಕೆಸರಿನ ಕಮಲಿ, ನಾನೇನು ಭರ್ಜರಿಯಾಗಿ ಎಲ್ಲ ಹುಡುಗಿರ್ನ ಇನ್ವೈಟ್ ಮಾಡಿ ನನ್ನ ಮನೆಯಲ್ಲೇ ಕ್ಯಾಂಪೇನ್ನ ಎಂಡ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನೀನು ಅವ್ರ ಜೊತೆನೆ ಬಂದು ಈಗ ಅಜ್ಜಿ ಬಜ್ಜಿ ಅಂತೆಲ್ಲ ನಾಟಕ ಮಾಡ್ತಿದ್ಯಲ್ಲ. ಹೇಳು, ಪರವಾಗಿಲ್ಲ, ನೀನು ಸಹ ಈ ಅನಿಕಾಗೆ ಸಪೋರ್ಟ್ ಮಾಡಕ್ ಬಂದೆ ಅಂತ ಹೇಳು.
ಹೇಳ್ತೀವನಲ್ಲ, ನಾನ್ ಬಂದಿದ್ದು ಅಜ್ಜಿ ನೋಡೋದಕ್ಕೆ ಅಂತ. ಎಲ್ಲಿ ಅಜ್ಜಿ? ನೋಡು ಕಮಲಿ, ಮೂರ್ ಕಾಸು ಇಲ್ದಿರೋರು ಕೋಪ ಮಾಡ್ಕೋಬಾರ್ದು. ನಿನಗೆ ಕೋಪ ಮಾಡ್ಕೊಳ್ಳೋಕು ಯೋಗ್ಯತೆ ಇಲ್ಲ. ನಿನ್ನಂತವಳು ಎಲೆಕ್ಷನ್ಗೆ ನಿಲ್ಲೋದು ಎಷ್ಟು ದೊಡ್ಡ ಸ್ಟ್ಯುಪಿಡಿಟಿ ಗೊತ್ತಾ? ಏಯ್, ನಾನ್ ಮಾತಾಡ್ತಾನೆ ಇದೀನಿ, ನೀನ್ ಹೀಗ ಹೋದ್ರೆ ಏನ್ ಅರ್ಥ? ನಿನ್ ತವ ಮಾತಾಡಕ್ ಇಷ್ಟ ಇಲ್ಲ ಅಂತ ಅರ್ಥ. ನಾನು ಅಜ್ಜಿನ ನೋಡ್ಲೇಬೇಕು ಅಂತ ಅರ್ಥ.